ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇದು ಬೆಳಗ್ಗೆ ಬಂದು 7:30 ಆಗಿದೆ. 7:30 ಪ್ರಣೀತ್ ಸ್ಕೂಲ್ಗೆ ರೆಡಿ ಆಗಿಬಿಟ್ಟು ಹೊರಗಡೆ ಬಂದಿದ್ದ. ನಾವು ಸರಿ ಕಳಿಸ್ಬಿಟ್ಟು ಬರೋಣ ಅಂತ ಹೊರಗಡೆ ಬಂದಿದ್ದೆ ಫ್ರೆಂಡ್ಸ್. ನೋಡಿದ್ರೆ ಮನೆ ಮುಂದ್ಗಡೆ ಇರೋ ಮರದಲ್ಲಿ ಫುಲ್ಲು ಹೂವು ಬಿಟ್ಟಿತ್ತು. ಆ ಹೂವು ತಿನ್ನೋದಕ್ಕಂತ 5 ಪ್ಯಾರೆಟ್ ಬಂದು ಕುತ್ಕೊಂಡಿತ್ತು ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು. ನಾನು ಸರಿ ವೀಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಅವಾಗ ನೋಡಿ, ಆ 3 ಪ್ಯಾರೆಟ್ ಬಂದ್ಬಿಟ್ಟು ನಾವು ಮಾತಾಡ್ತಿರೋ ಸೌಂಡಲ್ಲಿ ಹಾರೋಗ್ಬಿಡ್ತು. ಇನ್ನು 2 ಪ್ಯಾರೆಟ್ ನೋಡಿ ಕುತ್ಕೊಂಡು ಹೂವು ತಿಂತಾ ಇದೆ. ಹಾರೋಗಿರೋ ಪ್ಯಾರೆಟ್ನ ನೋಡ್ಬಿಟ್ಟು ನನ್ನ ಮಗ ಹಾರೋಯ್ತು, ನನಗೆ ಅದು ಬೇಕು ಹಿಡ್ಕೊಡು ಅಂತ ಹೇಳ್ಕೊಂಡು ಹತ್ಕೊಂಡಿದ್ದ ಫ್ರೆಂಡ್ಸ್. ಇವಾಗೆಲ್ಲ ಪ್ಯಾರೆಟ್ಗಳು ಬರ್ಡ್ಸ್ಗಳು ನೋಡೋದೇ ಕಮ್ಮಿ ಆಗಿಬಿಟ್ಟಿದೆ ಫ್ರೆಂಡ್ಸ್. ನೀವು ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿದ್ರಿ ಅಂದರೆ ನನಗೊಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್.